Good morning, children. How are you all? Yes, everyone fine. Okay. In the previous class, I taught you lesson number 2, Guru ka Sthan. यहाँ मैंने गुरु का स्थान का यहाँ lesson number 2 में आपको मैंने थोड़ा पढ़ाया था. वहाँ क्या हुआ था कि एक कौन राजा था. तो राजा को क्या होता है कि अपना प्रजा के लिए वह ज्ञान अर्जित करना चाहता है. उसको क्या चाहिए था कि ध्यान चाहिए था, पढ़ाई करना चाहता था. ही वांटेड टू लर्न समथिंग एज दैट इज रिलेटेड टू स्किल और एजुकेशन और आइडिया थॉट एवरीथिंग रिलेटेड. यस, ही वांटेड टू लर्न समथिंग. यस, सो ही कॉल्ड, ही टोल्ड हिज मंत्री एंड ही कॉल्ड वन टीचर, अ वेरी स्किल्ड और अ क्वालिफाइड टीचर टू लर्न अ थिंग. ओके, लर्न एजुकेशन फॉर दैट इज रिलेटेड टू देयर lifestyle or how they have to behave with the their people or how they have to give a protection, how they have to save their life, like that all. Yes, and how they have to increase their character and all. Okay, so उसने क्या किया कि राजा का महल में गुरु आता है. वहाँ गुरु आने से क्या होता है कि गुरु ने मानते हैं कि मैं आपको कल से क्या करेंगी, पाठ पढ़ाऊंगी. ऐसा मानने से अगले दिन से क्या होता है कि यहाँ प्रारंभ क्लास प्रारंभ होता है. तो एक दिन दो दिन ऐसा गुरु आते हैं राजमहल में और राजा को सिखाते हैं. वहाँ राजा कुछ भी सीखता था तो जाकर क्या करता था कि अपनी वाइफ से, अपनी पत्नी से कहता था. यस, व्हाट यू ऑल दोस थिंग्स ही विल लर्न, नो ही विल लर्न, ही विल शेयर विथ हर हिज वाइफ. ओके, आफ्टर दैट वन डे व्हाट हैपेंड, ही विल नॉट feeling good because of he didn't understand and he is thinking, so these many days I learned, these many days I took classes, but I didn't got any benefit from that. ನನಗೆ ಅದರಿಂದ ಏನು ಉಪಯೋಗನೇ ಆಗ್ತಿಲ್ಲ ಅಲ್ಲ ಅಂತ ಅವನಿಗೆ ಏನಾಗ್ತಾ ಇದೆ ಅನಿಸ್ತಾ ಇದೆ. ಅಂಡ್ ಐ ಡಿಂಟ್ ಅಂಡರ್ಸ್ಟ್ಯಾಂಡ್ ಎನಿಥಿಂಗ್, ನನಗೂ ಕೂಡ ಏನು ಅರ್ಥನೂ ಆಗ್ತಿಲ್ಲ, ಏನು ನನಗೆ ಉಪಯೋಗ ಆಗಿಲ್ಲ. ಅವ್ರು ಬರ್ತಾ ಇದ್ದಾರೆ, ಕಲಿಸ್ತಾ ಇದ್ದಾರೆ, ನಾನು ಸುಮ್ಮನೆ ಕಲ್ಪತಾ ಇದ್ದೀನಿ, ನನಗೇನು ಅರ್ಥ ಆಗ್ತಿಲ್ಲ, ಏನು ಗೊತ್ತಾಗ್ತಾನು ಇಲ್ಲ, ಮತ್ತು ಅದರಿಂದ ನನಗೇನು ಉಪಯೋಗನೂ ಆಗ್ತಿಲ್ಲ ಅಲ್ಲ ಅಂತ ಹೇಳ್ಕೊಂಡು ದ ಕಿಂಗ್ ವಾಸ್ ಹೀ ಈಸ್ ಥಿಂಕಿಂಗ್ ಲೈಕ್ ದಟ್. ಓಕೆ, ಸೊ ಆಫ್ಟರ್ ದಟ್ ವಾಟ್ ಹ್ಯಾಪನ್ ವಿ ವಿಲ್ ಸಿ. ಓಕೆ, ಟಿಲ್ ವೇರ್ ಐ ಕಂಪ್ಲೀಟೆಡ್ ದ್ವಿತೀಯ ದೃಶ್ಯ. ಇನ್ ದಟ್ ದೃಶ್ಯ ವಾಟ್ ಹ್ಯಾಪನ್ಡ್, ಗುರುದೇವ್ ಆತಾ ಹೇ ಔರ್ ರಾಜಕ್ಕೂ ಪಾಠ ಸಿಕ್ಕಾತಾ ಹೇ. ವಹಾ ಪಾಠ ಸಿಕ್ಕಾನೆಕ್ಕೆ ಬಾದ್ ಅಪ್ನೆ ಪತ್ನಿ ಸೇವಿ ಕ್ಯಾ ಕರ್ತಾ ಹೇ ಕಿ ಮೇನೆ ಆಜ್ ಔರ್ ಗುರುದೇವ್ ನೇ ಮುಜೆ ಆಜ್ ಕ್ಯಾ ಕ್ಯಾ ಸಿಖಾಯಾ ಥಾ. ऐसा वहाँ क्या करते हैं कि अपने पत्नी से बातचीत करता रहता है. ओके, सो नेक्स्ट, राजा गुरुदेव हमारा ज्ञान वर्धन करने के लिए, अलग अपना टेक्स्ट बुक का करने के लिए बहुत मेहनत करते हैं, परंतु हमें उसका कोई लाभ नहीं मिल पा रहा. हम समझ नहीं पा रहे कि ऐसा क्यों हो रहा है. वहाँ क्या कहता है कि राजा अपनी पत्नी से कह रहा है, क्या कह रहा है कि गुरुदेव हमारा ज्ञान वर्धन करने के लिए बहुत मेहनत करते हैं. गुरुदेव क्या कर रहा है कि बहुत स्ट्रगल कर रहा है. यस, ही विल गिव अ फुल नॉलेज. यस, वी हैव अ लॉट ऑफ स्ट्रगल टू गिव अ नॉलेज बिकॉज इफ यू आर चाइल्ड मींस वी विल टेक अ स्टेप बाय स्टेप. इफ द किंग इज एल्डर और ऑलरेडी किंग स्थानदल्ली इदारे हौदल्वा, we have to teach means we have to gain a more knowledge, then only we can teach them. Yes, but parantu hame uska koi labh nahi mil pa raha hai. Wahan raja kya karta hai, yani kishto karta idhar avaru, but usse mujhe kya kuch bhi labh nahi mil raha hai. I didn't got any profit to that what knowledge, our knowledge and yeru gyan sikta ila yeru gotta akta ila nanige. Hum samajh nahi pa rahe कि ऐसा क्यों हो रहा है. यस, ऐसा क्यों हो रहा है कि राजा को पता नहीं, क्योंकि गुरुदेव बहुत क्या कर रहा है कि मेहनत से सिखा रहा है, पर राजा का हालत क्या है कि उसे कुछ समझ में नहीं आ रहा है. क्यों समझ में नहीं आ रहा है, यहाँ भी उनको कुछ पता नहीं चल रहा है. यस, रानी, रानी क्या कहती है, देखो हम कई दिनों से आपको इस विषय पर चिंतित देख रहे हैं, आप गुरुदेव से ही इसका कारण क्यों नहीं पूछते. वह रानी क्या बोलता है, बोलती है कि आपको मैंने बहुत दिन से देखा है, क्योंकि आप थोड़े चिंतित में, चिंतित अंदर चिंते, वरिड, टेंशन. ओके, आप बहुत
चिंता में है और चिंतित है, चिंता वरी। आप बहुत चिंता में है। यस, तो आपको मैंने इतने दिन से देखा है, मतलब एरड मूर तिंगळ आयतु कलता इरबेकादरे ಇನ್ನೇನಾದ್ರೂ ಏನು ಮಾಡಿದ್ರಲ್ಲ ಅಥವಾ ಏನು ಅವರಿಗೆ ಆಕರ್ಷಣೆ ಆಗಿದೆ ಗೊತ್ತಾಗಿಲ್ಲ, ಬಹಳ ಏನಾಗಿದ್ರು ಬೇಜಾರಲ್ಲಿದ್ರು, ಬಟ್ ಆಲ್ ದಿಸ್ ಆಕ್ಟಿವಿಟೀಸ್ ವಾಟ್ ಹೂ ಕ್ವೀನ್ ಶಿ ನೋಟಿಸ್ಡ್ ಎವ್ರಿವೇರ್ ಎವ್ರಿಥಿಂಗ್ ಓಕೆ, ಬಟ್ ಟುಡೇ ಶಿ ಇಸ್ ಆಸ್ಕಿಂಗ್, ನಾನು ಇಷ್ಟು ದಿನ ನಿಮ್ಗೆ ನೋಡ್ತಾ ಇದ್ದೆ, ನೀವು ಯಾಕೋ ತುಂಬ ಟೆನ್ಷನ್ ಅಲ್ಲಿದ್ರಿ, ಸೊ ಯು ಹ್ಯಾವ್ ಟು ಗೋ ಅಂಡ್ ಆಸ್ಕ್ ಫಾರ್ ಆಸ್ಕ್ ಗುರುದೇವ್ ಓನ್ಲಿ, ಹೋಗಿ ಗುರುದೇವ್ ಹತ್ರನೇ ಕೇಳಿ ಅಲ್ಲ ನನ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಯಾರು ಹೇಳ್ತಿದ್ದಾರೆ, ರಾಣಿ ರಾಜನ ಹತ್ರ ಹೇಳ್ತಿದ್ದಾರೆ. ಆಫ್ಟರ್ ದಟ್ ರಾಜ ಗುರುದೇವ್ ಸುಯೋಗ್ಯ ಔರ್ ಅನುಭವಿ ಹೇ, ಗುರುದೇವ್ಗೆ ಯೋಗ್ಯತಾ ಪರ್ ಸವಾಲ್ ಉಠನಾ ಉಠಾನಾ ಠೀಕ್ ನಹಿ, ಉನ್ಸೆ ಪೂಛನಾ ಭೀ ಕಹಿ ಉನ್ಕಾ ಅಪಮಾನ ನಾ ಹೋ, ಇಸಿ ಬಾತ್ ಕಾ ಡರ್ ಹೇ. ವಹ ಕ್ಯಾ ಕರ್ತಾ ಹೇ ಕಿ ಆಪ್ಕೋ ಗುರುದೇವ್ ಸೇ ಪೂಛನಾ ಚಾಹಿಯೇ, ಯಹಾಂ ಬೋಲ್ನೇ ಸೇ ಮೇ ಗುರುದೇವ್ ಸೇ ಪೂಛನೆ ಸೇ ಯಸ್ ಕ್ಯಾ ಹೋಗಾ ಕಿ ಗುರುದೇವ್ ತೋ ಸುಯೋಗ್ಯ ಹೇ, ವಹಾಂ ಅಚ್ಚಿ ತರಹ ಸೇ ಶಿಕ್ಷಾ ದೇ ರಹಾ ಹೇ, ಮತಲಬ ಚೆನ್ನಾಗಿ ನನಗೆ ಕಲಿಸ್ತಾ ಇದ್ದಾರೆ ಅವರು, ಎಲ್ಲ ಚೆನ್ನಾಗಿ ಕಲಿಸ್ತಾ ಇದ್ದಾರೆ, ಕರೆಕ್ಟಾಗಿ ಹೇಳ್ಕೊಡ್ತಿದ್ದಾರೆ. ಅಭಿ ಮೇನೆ ತೋ ಗುರುದೇವ್ ಸೇ ಪೂಜಾ ತೋ ಗುರುದೇವ್ ಕೋ ಕ್ಯಾ ಲಗೇಗಾ ಕಿ ಬುರಾ ಲಗೇಗಾ, ಎಸ್ ಹಿ ವಿಲ್ ಫೀಲ್ ಬ್ಯಾಡ್ ಬಿಕಾಸ್ ದಟ್ ಗುರು ಇಸ್ ಸ್ಟ್ರಗಲಿಂಗ್ ಟೂ ಮಚ್ ಟು ಸ್ಟಡಿ ಅಬೌಟ್ ಕಿಂಗ್. ಎಸ್ ಇಫ್ ಯು ಆರ್ ಆಸ್ಕಿಂಗ್ ಮೀನ್ಸ್ ಹಿ ವಿಲ್ ಫೀಲ್ ಬ್ಯಾಡ್, ಮೊದಲು ನಾನೇ ಸರಿಯಾಗಿ ಕಲಿಸಿಲ್ಲ ಏನೋ ಅಂತ ಗುರುದೇವನಿಗೂ ಕೂಡ ಏನಾಗ್ಬೋದು ಬೇಜಾರಾಗ್ಬೋದು, ನನಗೆ ಗುರುಗೂ ಕೂಡ ಬಹಳ ಬೇಜಾರಾಗ್ಬೋದು. ಸೊ ಗುರು ಕೇಳೋದು ಸರಿ ಇರುವುದಿಲ್ಲ ಅಂತ ಏನು ಮಾಡ್ತಾರೆ ಅವರು, ಹಂಗೆ ಕೇಳಿದ್ರೆ ಅವರಿಗೂ ಬೇಜಾರಾಗ್ಬೋದು, ಅವರು ಟೆನ್ಷನ್ ಆಗ್ತಾರೆ ನನಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ಕೊಂಡು ನಾನು ಕೇಳುವುದಿಲ್ಲ. ಆಮೇಲೆ ಅವರು ಕೂಡ ಅವಮಾನ ಮಾಡಿದಂಗೆ ಆಗುತ್ತೆ ಉಂಟಾ, ಯಾ ಹೋಗಿ ಅಪಮಾನ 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 ಇನ್ಸಲ್ಟ್ ಅವಮಾನ ಅವ್ರಿಗೆ ಏನ್ ಮಾಡ್ದಂಗ ಆಗುತ್ತೆ, ನಾವು ಅವಮಾನ ಮಾಡ್ದಂಗ ಆಗುತ್ತೆ, ಹಿ ವಿಲ್ ಫೀಲ್ ಇನ್ಸಲ್ಟ್ ಅವನಿಗೆ ಅವರಿಗೆ ಗುರುಗಳಿಗೆ ನಾವು ಇನ್ಸಲ್ಟ್ ಮಾಡ್ದಂಗ ಆಗುತ್ತೆ, ಇಸಿ ಬಾತ್ ಕಾ ಡರ್ ಹೇ, ಅದಕ್ಕೋಸ್ಕರ ನನ್ಗೆ ಏನಾಗಿದೆ ಇದೇ ಮಾತು ನಾನು ಇದಕ್ಕೋಸ್ಕರ ನಾನು ಹೆದರಿಕೆಯಿಂದ ಅವ್ರಿಗಿಂತ ತನಕ ಕೇಳಿಲ್ಲ ಅಂತ. ಡರ್ ಮೀನ್ಸ್ ಫಿಯರ್, ಹೆದರಿಕೆ, ಸ್ಕೇರ್, ಓಕೆನಾ. ತೊ ನೆಕ್ಸ್ಟ್ ಕ್ಯಾ ಹೇ ತೃತೀಯ ದೃಶ್ಯ, ತೃತೀಯ ದೃಶ್ಯ ಆತಾ ಹೇ, ಯಹ ತೃತೀಯ ದೃಶ್ಯ ಮೇ ಗುರುದೇವ್ ಕಾ ದರ್ಬಾರ್ ಮೇ ಪ್ರವೇಶ, ಗುರುದೇವ್ ಕ್ಯಾ ಆತಾ ಹೇ ಕಿ ದರ್ಬಾರ್ ಮೇ ಆತಾ ಹೇ. ವಹ ರಾಜ ಗುರುದೇವ್ ಕೋ ಪ್ರಣಾಮ, ರಾಜ ಕ್ಯಾ ಕಹತೆ ಹೇ ಕಿ ಗುರುದೇವ್ ಕೋ ಪ್ರಣಾಮ ಕರ್ತೆ ಹೇ, ಗುರುದೇವ್ ಚಿರಂಜೀವಿ ಹೋ ಯಶಸ್ವಿ ಹೋ, ಆಜ್ ಆಪ್ಕೆ ಮುಖ ಪರ್ ಚಿಂತಾ ಕಿ ರೇಖಾ ದೇಖ್ ರಹಾ ಹೋ, ಮುಜೆ ಬತಾಯಿಯೆ ಶಾಯದ್ ಮೇರೆ ಪಾಸ್ ಆಪ್ಕಿ ಚಿಂತಾ ಕಾ ಸಮಾಧಾನ ಹೋ, ಸಂಕೋಚ ನ ಕೀಜಿಯೆ. ವಹ ಕ್ಯಾ ಕರ್ತಾ ಹೇ ಕಿ ಗುರುದೇವ್ ಆಸ್ಥಾನ ಪರ ಆತಾ ಹೇ ನಾ ದರ್ಬಾರ್ ಪರ ಆತಾ ಹೇ, ತೋ ಕ್ಯಾ ಕರ್ತಾ ಹೇ ರಾಜ ಗುರುದೇವ್ ಸೆ ಪ್ರಣಾಮ ಕರ್ತಾ ಹೇ. ಉಸ್ಕೆ ಬಾದ್ ಕ್ಯಾ ಕ್ಯಾ ಹೋತಾ ಹೇ ಕಿ ರಾಜ ಗುರುದೇವ್ ಕ್ಯಾ ಕರ್ತಾ ಹೇ ಕಿ ರಾಜ ಕೋ ಆಶೀರ್ವಾದ ದೇತಾ ಹೇ, ಎಸ್ ಚಿರಂಜೀವಿ ರಹೋ ಯಶಸ್ವಿ ಹೋ ಜಾವ್, ಎಸಾ ಆಶೀರ್ವಾದ ದೇನೆ ಸೆ ಬಾದ್ ವಹ ರಾಜ ಕಾ ಮುಖ ದೇಖ್ತಾ ಹೇ, ಎಸ್ ಗುರು ಹಿ ಸಾ ಅ ಫೇಸ್ ಆಫ್ ಕಿಂಗ್, ಎಸ್ ಅಂಡ್ ಹಿ ಥಾಟ್ ವೆನ್ ಹಿ ಸಾ ಹಿಸ್ ಫೇಸ್ ನೋ ಹಿ ಥಾಟ್ ಎಸ್ ಸಮಥಿಂಗ್ ಹ್ಯಾಪನ್, ವೈ ಯು ಆರ್ ಫೀಲಿಂಗ್ ವೆರಿ ಬ್ಯಾಡ್, ಎಸ್ ವೈ ಯು ಆರ್ ಇನ್ ಅ ವರಿ, ಎಸ್ ಟೆಲ್ ಮೀ ಇಫ್ ಯು ಹ್ಯಾವ್ ಎನಿಥಿಂಗ್ ಜಸ್ಟ್ ಟೆಲ್ ಮೀ, ಇಫ್ ಐ ಹ್ಯಾವ್ ಅ ಆನ್ಸರ್ ಐ ವಿಲ್ ಗಿವ್ ಯು ಅ ಸೊಲ್ಯೂಷನ್ ಫಾರ್ ಯು ಅಂತಾನು ಹೇಳ್ತಾರೆ. ಅಂದ್ರೆ ನಿಮ್ಗೆ ಏನಾಗಿದೆ, ನಿಮ್ಗೆ ಯಾಕೋ ನಿಮ್ ಮುಖ ನೋಡ್ತಾ ಇದ್ರೆ ಬಹಳ ಚಿಂತೆ ಇರೋ ತರ ಕಾಣ್ತಾ ಇದ್ದಾರೆ, ಏನಾಗಿದೆ ಏನಿದ್ರು ಹೇಳ್ರಿ, ನನ್ನ ಹತ್ರ ಸೊಲ್ಯೂಷನ್ ಇದ್ರೆ ನನ್ನ ಹತ್ರ ಪ್ರಾಬ್ಲಮ್ಗೆ ಆನ್ಸರ್ ಇದ್ರೆ ನಾನು ನಿಮ್ಗೆ ಏನ್ ಮಾಡ್ತೀನಿ ಅದನ್ನ ಆನ್ಸರ್ ಹೇಳ್ತೀನಿ, ಅಥವಾ ಸೊಲ್ಯೂಷನ್ ಮಾಡ್ತೀನಿ, ನಿಮ್ಮ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ತೀನಿ. ಎಸ್ ಸಂಕೋಚ ನಾ ಕೀಜಿಯೇ, ಯಾವುದೇ ರೀತಿ ನಿಮಗೆ ಸಂಕೋಚ ಬೇಡ, ಹೆಸಿಟೇಷನ್ ಮಾಡ್ಕೋಬೇಡ್ರಿ, ನಾನು ಗುರು ಇದ್ದೀನಿ ಅಥವಾ ನೀವು ರಾಜ ಇದ್ರಿ, ರಾಜನ ಪ್ರಾಬ್ಲಮ್ ಅನ್ನ ನನ್ನ ಕಡೆ ಹೇಳ್ತಿದ್ರಿ ಅಂತಾನು ಹಾಕ್ಕೋಬೇಡ್ರಿ. ಇಫ್ ಯು ಹ್ಯಾವ್ ಎನಿ ಪ್ರಾಬ್ಲಮ್ ಜಸ್ಟ್ ಟೆಲ್ ಮೀ, ಐ ಹ್ಯಾವ್ ಅ ಆನ್ಸರ್ ಮೀನ್ಸ್ ಐ ಹ್ಯಾವ್ ಟು ಟ್ರೈ ಟು ಗಿವ್ ದ ಸೊಲ್ಯೂಷನ್ ಅಂತ ಹೇಳ್ತಾರೆ ಅವರು. ಎಸ್ ಸಮಾಧಾನ ಮೀನ್ಸ್ ವಾಟ್ ಸೊಲ್ಯೂಷನ್, ಸಂಕೋಚ ಹೆಸಿಟೇಷನ್ ಹೆಸಿಟೇಷನ್ ಸಂಕೋಚ ಸಂಕೋಚ ಮತ್ತೆ
hesitation. Okay, ಅಂತರ ಹೇಳಿಕ್ ಒಂಥರ ಬೇಜಾರು ಅಂದ್ರೆ ಸಿಟ್ಟು ಸಿಟ್ಟು ಅಂತಲ್ಲ ಹೇಳಿಕ್ ಒಂಥರ ಆಗದೆ ಇರೋದು ಏನು ಹೆಸಿಟೇಷನ್ ಮಾಡ್ಕೋಬೇಡ್ರಿ ಎಸ್ ಆರಾಮಾಗಿ ಹೇಳ್ರಿ ಅಂತ ಹೇಳ್ತಾರಲ್ಲ ಆ ತರ ಏನಾದ್ರು ಹೆಸಿಟೇಷನ್ ಕೂಡ ಮಾಡ್ಕೋಬೇಡಿ ಅಂತ ಗುರು ಹೇಳ್ತಾರೆ. ಎಸ್ ರಾಜ ಮನ್ ಹಿ ಮನ್ ಸಾಹಸ್ ಜುಟಾಕರ್ ಗುರುದೇವ್ ಕ್ಷಮಾ ಕರೋ ಆಪ್ಸೆ ಶಿಕ್ಷಾ ಗ್ರಹಣ ಕರ್ತೆ ಕೈ ಮಾಫ್ ಹೋ ಗಯೆ ಪರ್ ಮುಜೆ ಕೋಯಿ ಲಾಭ ನಹಿ ಹೋ ರಹಾ ಹೈ ಐಸಾ ಕ್ಯೂ ऐसा क्यों है. वहां क्या करता है कि मन ही मन में साहस जुटाकर ಅಂದ್ರೆ ಏನು ಮನಸಲ್ಲೆ ಈ ಗುರುಗಳ ಮುಂದೆ ಹೇಳಬೇಕಲ್ಲ ಅವರಿಗೆ ಕೇಳಬೇಕಲ್ಲ ಏನಾದ್ರು ಬೇಜಾರು ಮಾಡ್ಕೊಂಡ್ರೆ ಅಂತ ಥಿಂಕ್ ಮಾಡ್ತಿರ್ತಾರೆ. ಆದ್ರೂ ಮನಸಲ್ಲಿ ಧೈರ್ಯ ಮಾಡ್ಕೊಂಡು ಏನ್ ಮಾಡ್ತಾರೆ ಗುರುದೇವ್ ಕ್ಷಮಾ ಕರೋ ಫಸ್ಟ್ ಈಸ್ ಆಸ್ಕಿಂಗ್ ಸಾರಿ. ಯಾಕೆ ಎಲ್ಲವರೆಲ್ಲರೂ ಬೇಜಾರು ಮಾಡ್ಕೊಂಡ್ರೆ ಅಂತ ಹೇಳಿ ಏನೋ ತಪ್ಪು ಮಾಡಿಲ್ಲ ಅವರು ಈ ಡಿಂಟ್ ಎನಿ ಮಿಸ್ಟೇಕ್ ಬಟ್ ಇಫ್ ದ ಇಫ್ ಗುರು ವಿಲ್ ಥಿಂಕ್ ಅ ಬ್ಯಾಡ್ ಎಸ್ ಗುರುಗೆ ಏನಾದ್ರು ಥಿಂಕ್ ಬ್ಯಾಡ್ ಥಿಂಕ್ ಬಂದಿದ್ದು ಬ್ಯಾಡ್ ಆಗಿ ಅವ್ರು ಏನಾದ್ರು ಬೇಜಾರಾದ್ರೆ ಇಫ್ ಹಿ ವಿಲ್ ಫೀಲ್ ಅ ಬ್ಯಾಡ್ ಮೀನ್ಸ್ ಸೊ ಹಿ ಈಸ್ ಆಸ್ಕಿಂಗ್ ಫಸ್ಟ್ ಓನ್ಲಿ ಸಾರಿ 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 ಗುರುಗಳೇ ನೀನು ಕೇಳಿದ್ದೀನಿ ನಿಮ್ಗೆ ಅದು ಕ್ಷಮೆ ಮಾಡಿ ನನಗೆ ಬಿಕಾಸ್ ಆಪ್ಸೆ ಶಿಕ್ಷಾ ಗ್ರಹಣ ಕರ್ತೆ ಕೈ ಮಾಫ್ ಹೋ ಗಯೆ ಯಾ ಹುವಾಕಿ ಆಪ್ಸೆ ಶಿಕ್ಷಾ ಗ್ರಹಣ ಮತ್ಲಬ್ ಆಪ್ ಮುಜೆ ಸಿಖಾ ರಹೆ ಹೋ ಔರ್ ಮೈ ಸೀಖ್ ರಹಾ ಹೂ ಉಸ್ಸೆ ಸೆ ಕ್ಯಾ ಬಹುತ್ ದಿನ ಹೋ ಗಯೆ ಮಾಫ್ ಮತ್ಲಬ್ ಮಂತ್ मास मंथ मास मंथ बहुत क्या हो गया कि मंथ हो गए फिर भी आपको क्या हो रहा है फिर भी आपको मुझे कुछ भी समझ में नहीं आ रहा है तो मुझे क्या हो रहा है कि चिंता हो रहा है पर मुझे कोई लाभ नहीं हो रहा है ऐसा क्यों जी एस मत्ते ಅದನ್ನ ಏನ್ ಹೇಳ್ತಾರೆ ನನಗೆ ಇದನ್ನ ಏನು ಅರ್ಥ ಆಗ್ತಿಲ್ಲ ಏನು ಗೊತ್ತಾಗ್ತಾ ಇಲ್ಲ ಏನು ನಾನು ನಾಲೆಜ್ ಪಡ್ಕೋತಾ ಇಲ್ಲ ನನಗೆ ಇದರಿಂದ ಏನು ಏನು ಅಂಡರ್ಸ್ಟ್ಯಾಂಡ್ ಕೂಡ ಆಗ್ತಿಲ್ಲ ಸೊ ನಾನು ಇದರಿಂದ ಏನ್ ಮಾಡ್ಲಿ ಯಾಕೆ ಈ ತರ ಆಗ್ತಾ ಇದೆ ಅಂತ ಏನ್ ಮಾಡ್ತಾರೆ ಗುರುಗಳಿಗೆ ರಾಜರು ಹೇಳ್ಬಿಡ್ತಾರೆ ಎಸ್ ಕಿಂಗ್ ಟೋಲ್ ಟು ವಾಟ್ ಹೂ ಟು ಗುರು ಟು ಟೀಚರ್ ಎಸ್ ಯು ಆರ್ ಟೇಕಿಂಗ್ ಬಿಫೋರ್ ಟೂ ಆರ್ ಫೋರ್ ಮಂತ್ಸ್ ಅಗೋ But now it's 2-3 months completed. Still I didn't understand what you taught. No, I didn't understand and I didn't got any profit means in ದುಡ್ಡು ಅಂತ ನಾ ಇಲ್ಲ ಜ್ಞಾನ ಸಂಗ್ರಹಣೆ ನನಗೆ ಆಗ್ತಾ ಇಲ್ಲ ಏನು ಅರ್ಥ ಆಗ್ತಿಲ್ಲ ಏನು ಅಂಡರ್ಸ್ಟ್ಯಾಂಡ್ ಆಗ್ತಿಲ್ಲ ಇನ್ನೊಬ್ರಿಗೆ ಹೇಳಬೇಕಾದ್ರೆ ನನಗೆ ಕರೆಕ್ಟ್ ಆಗಿ ಗೊತ್ತಾಗ್ತಿಲ್ಲ ಲಿಟ್ಲ್ ಬಿಟ್ ಐ ಮೀನ್ ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ ಅಂತ ಹೇಳ್ಕೊಂಡು ಹೇಳಿದ ತಕ್ಷಣ ಗುರು ಏನ್ ಹೇಳ್ತಾರೆ ನೋಡೋಣ ಗುರುದೇವ್ ಶಾಂತ ಸ್ವರಮೆ ಗುರುನೇ ಕ್ಯಾ ಕಹ ಶಾಂತ ಸ್ವರಮೆ ಅಂದ್ರೆ ನಿಧಾನವಾದ ಶಾಂತ ರೀತಿಯಲ್ಲಿ ಎಸ್ ಕಾಮ್ ಆಗಿ ಏನ್ ಹೇಳ್ತಾರೆ ಅಂದ್ರೆ ರಾಜನ್ ಆಪ್ ಕಾರಣ ಸಮಜ್ ನಹಿ ಪಾ ರಹೆ ಹೈ ಇಸ್ಲೇ ಪರೇಶಾನ್ ಔರ್ ದುಃಖಿ ಹೈ ಏನ್ ಹೇಳ್ತಾರೆ ನಿಮ್ಗೆ ಇದ್ರ ಕಾರಣ ಏನಂತ ಗೊತ್ತಿಲ್ಲ ಯು ಡೋಂಟ್ ನೋ ವಾಟ್ ಇಸ್ ದ ಮೇನ್ ರೀಸನ್ ಬಿಕಾಸ್ ಇಫ್ ಯು ಆರ್ ನಾಟ್ ಟೀಚಿಂಗ್ ಇಫ್ ಯು ಆರ್ ನಾಟ್ ಗೆಟಿಂಗ್ ನಾಲೆಜ್ ಮೀನ್ಸ್ ಇಫ್ ಯು ಹ್ಯಾವ್ ಲಿಟ್ಲ್ ಬಿಟ್ ಪ್ರಾಬ್ಲಮ್ ದೆನ್ ಓನ್ಲಿ ಯು ವಿಲ್ ನಾಟ್ ಗೆಟ್ ದ ವಾಟ್ ನಾಲೆಜ್ ಹೌದಲ್ವಾ ಇಫ್ ವಿ ಡೋಂಟ್ ಅಂಡರ್ಸ್ಟ್ಯಾಂಡ್ ಮೀನ್ಸ್ ವಿ ಹ್ಯಾವ್ ಅ ಲಿಟ್ಲ್ ಬಿಟ್ ಪ್ರಾಬ್ಲಮ್ ನಮ್ಗೇನು ಗೊತ್ತಾಗಲಿಲ್ಲ ನಮ್ಗೂ ಪ್ರಾಬ್ಲಮ್ ಇರ್ಬೋದಲ್ವಾ ಓನ್ಲಿ ಗುರುಗಳೇ ಸರಿಯಾಗಿ ಕಲಿಸಿದಿಲ್ಲ ಅಥವಾ ನಮ್ಗೆ ಅರ್ಥ ಆಗ್ತದೆ ಅಂತ ಹೇಳಕ್ಕಾಗತ್ತಾ ಇಲ್ಲ ನಮಗೂ ಇರ್ಬೋದು ನಮಗೂ ಏನು ಪಟ್ಟಣೆ ಒಂದೇ ಸಲ ಹೇಳಿದ್ರೆ ಅರ್ಥ ಆಗದೇ ಇರ್ಬೋದು ಅಥವಾ ಎಲ್ಲೋ ಹೇಳ್ತಿರ್ಬೇಕಾದ್ರೆ ನಾವು ಅವರು ಪಾಠ ಮಾಡ್ತಿರ್ಬೇಕಾದ್ರೆ ಅಥವಾ ಏನೋ ಹೇಳ್ತಿರ್ಬೇಕು ಕರೆಕ್ಟಾಗಿ ಕೇಳಿಸ್ಕೊಳ್ದೆ ಇರ್ಬೋದು ಲಕ್ಷ ಕೊಡದೇ ಇರ್ಬೋದು ನಾವು ದೆನ್ ವಿ ಡೋಂಟ್ ಅಂಡರ್ಸ್ಟ್ಯಾಂಡ್ ಬಿಕಾಸ್ ವಿ ಡಿಂಟ್ ಲಿಸನ್ ದೇರ್ ವರ್ಡ್ಸ್ ದೆನ್ ಹೌ ವಿ ವಿಲ್ ಅಂಡರ್ಸ್ಟ್ಯಾಂಡ್ ರೈಟ್ ಸೊ ವಹಾ ಗುರು ಕ್ಯಾ ಕಹತಾ ಹೈ ಕಿ ಆಪ್ಕೋ क्यों परेशान हुआ है कि आपको इसका बारे में या इसका क्यों आप समझ नहीं रहे हो इसका बारे में आपको अभी तक पता नहीं है इसलिए आप क्या है परेशान हो ನಿಮಗೆ ನೀವು ಯಾಕೆ ಚಿಂತೆಯಲ್ಲಿದ್ದೀರಿ ಅಥವಾ ನಿಮ್ಗೆ ಯಾಕೆ ಅರ್ಥ ಆಗುದಿಲ್ಲ ಅಂತ ನಿಮ್ಗೆ ಗೊತ್ತಿಲ್ಲ ಅದಕ್ಕೋಸ್ಕರ ನೀವು ಏನ್ ಮಾಡ್ತಿದ್ದೀರಿ ಬಹಳ ಚಿಂತೆಯಲ್ಲಿದ್ದೀರಿ ಬಹಳ ಬೇಜಾರಲ್ಲಿದ್ದೀರಿ ಅಂತ ಹೇಳ್ತಾರೆ ಉಸ್ಕಾ ಕಾರಣ ಬಹುತ್ ಹಿ ಸೀಧಾ ಸಾ ಹೈ ಅವ್ರು ಕ್ಯಾ ಕಹತಾ ಹೈ ಕಿ यहाँ उसका कारण है ना जब आप दुखी हो दुखी मतलब आपको कुछ भी नहीं आ रहा है तो आप बहुत बुरा फील कर रहे हैं सो व्हाई यू आर वेरी फीलिंग बैड और व्हाई यू डोंट व्हाई यू आर नॉट अंडरस्टैंडिंग व्हाट आई एम टेलिंग नो सो फॉर दैट वन रीजन इज देयर दैट इज आल्सो अ सिंपल रीजन और दैट इज आल्सो वन कॉमन रीजन इट्स वन सिंपल रीजन इज ಏನಂದ್ರೆ आप बहुत बड़े राजा है पद और प्रतिष्ठा में आप मुझसे बड़े है परंतु आपका और मेरा गुरु शिष्य का संबंध है
यहाँ क्या करता है कि यहाँ जो कुछ कोई पढ़ाई ले रहा है वहां राजा है, मतलब राजा हो तो, और जो पढ़ाई देने वाला यस वहां गुरु है। तो गुरु ने क्या कहा कि आप और मेरे बीच में क्या है, आप एक राज्य का राजा हो और एक मैं एक साधारण गुरु, परंतु भी आदरणो एनो आपको आपका और मेरे बीच में नम्मी पर मदरलेनो अद्रो ಒಂದು ಶಿಷ್ಯ ಮತ್ತೆ ಒಂದು ಗುರುವಿನ ಸಂಬಂಧ ಇರಬೇಕು ಅದಲ್ವ. ಇಫ್ ಯು ಆರ್ ವಿ ಆರ್ ವಾಟ್ ಎಮ್ ಎಲ್ ಎದು ಅಥವಾ ಪ್ರೈಮ್ ಮಿನಿಸ್ಟರ್ ಯಾರು ಬೇಕಾದ್ರೆ ಮಕ್ಕಳಾಗಿರ್ಲಿ, ನಾವು ಸ್ಕೂಲಿಗೆ ಬಂದಾಗ ವಿ ಆರ್ ಸ್ಟೂಡೆಂಟ್ ಆಫ್ ದಟ್ ಟೀಚರ್, ಹೌದಲ್ವ? ಇಲ್ಲ ನೀವು ಅವ್ರ ಮಕ್ಕಳು ಅಥವಾ ಇವ್ರ ಮಕ್ಕಳು ಅಂತ ಹೇಳ್ಕೊಂಡು ಸಕ್ಕಿಂದ ನಾವು ಹೇಳ್ಕೊಳಿಕ್ಕಾಗತ್ತಾ? ನೋ, ದಟ್ ಇಸ್ ರಾಂಗ್ ಆಲ್ಸೋ, ಓಕೆನಾ? ಇಲ್ಲ ನಾನು ಆ ಪೊಲೀಸರ್ನ ಮಗಳು ಮಗ, ನಾನು ಆ ಪಿ ಎಂ ಮಗ, ನಾನು ಆ ಸಿ ಎಂ ಮಗ, ಅಥವಾ ನಮ್ಮಪ್ಪ ಈ ಕೆಲಸ ಮಾಡ್ತಾರೆ ಅಂತ ಎಲ್ಲ ಹೇಳಿಕ್ಕಾಗತ್ತಾ? ದಟ್ ಇಸ್ ರಾಂಗ್. ಇಫ್ ಯು ಆರ್ ಇನ್ ದಟ್ ಕ್ಲಾಸ್ ಆರ್ ಇಫ್ ಯು ಆರ್ ಇನ್ ದಟ್ ಪೊಸಿಷನ್ ಮೀನ್ಸ್ ಯು ಆರ್ ಅ ಪ್ಯೂಪಿಲ್, ಪ್ಯೂಪಿಲ್ ಅಂದ್ರೆ ಶಿಷ್ಯ, ಆ್ಯಂಡ್ ಹೂ ವಿಲ್ ಗಿವ್ ಯು ನಾಲೆಜ್ ನೋ ದೇ ಆರ್ ಟೀಚರ್, ಓಕೆನಾ? ನಿಮಗೇನು ಸ್ಪೆಷಲ್ ಆಗಿ ಇಲ್ಲ, ನಾನು ನೀವು ಹಿಂಗೆ ನಾನು ಹಿಂಗೆ ಅಂತ ಮಾಡೋಕ್ಕಾಗೋದಿಲ್ಲ. ಸೊ ಅದೇ ಥರ ವಾಟ್ ಹ್ಯಾಪಂಡ್ ಅಪ್ಪ ಪದ ಅವ್ರ ಪ್ರತಿಷ್ಠಾಮೆ ಆ ಮುಗಿಸೇ ಬಡೇ ಹೋ, ಎಸ್ ಪದ ಮತ್ತು ಪ್ರತಿಷ್ಠೆ ಅಂದರೆ ನೀವು ನನಗಿಂತ ದೊಡ್ಡ ಪೊಸಿಷನ್ ಅಲ್ಲಿ ಇದ್ದೀರಿ, ಯು ಆರ್ ಅ ಕಿಂಗ್, ಎಸ್ ಬಿಕಾಸ್ ಯು ಆರ್ ಅ ಇನ್ ಅ ಹೈಯರ್ ಪ್ಲೇಸ್ ಆರ್ ಇನ್ ಅ ಯು ಆರ್ ಅ ವಾಟ್ ಪ್ರತಿಷ್ಠ ಅಂದ್ರೆ ಏನು ಗೌರವ, ಎಸ್ ಯು ಹ್ಯಾವ್ ಅ ಲಾಟ್ ಆಫ್ ವಾಟ್ ರೆಸ್ಪೆಕ್ಟ್ ಅಂಡ್ ಯು ಹ್ಯಾವ್ ಅ ಗುಡ್ ಪೊಸಿಷನ್, ಬಟ್ ಇನ್ ದಟ್ ಆಲ್ಸೋ ಯು ಯು ಆರ್ ಮೈ ಸ್ಟೂಡೆಂಟ್, ಆದ್ರೂ ನೀನು ಸ್ಟೂಡೆಂಟೇ. ರಾಜನು ಎಲ್ಲರಿಗೂ ಇರಬಹುದು, ನನಗೂ ಇರಬಹುದು, ಬಟ್ ಆಲ್ಸೋ ಯು ಆರ್ ಮೈ ಸ್ಟೂಡೆಂಟ್. ಸೊ ಅದಕ್ಕೋಸ್ಕರ ನಮ್ಮಿಬ್ಬರ ಮಧ್ಯೆ ಏನಿರಬೇಕು, ಗುರು ಹೆಂಗಿರ್ಬೇಕು ಅಲ್ಲೇ ಇರಬೇಕು, ವಿದ್ಯಾರ್ಥಿ ಅಲ್ಲಿರ್ಬೇಕು ಅಲ್ಲೇ ಇರಬೇಕು ಅಂತ ಹೇಳ್ತಾರೆ. ಗುರು ಹೋನೆಗೆ ನಾತೆ ಮೇರಾ ಸ್ಥಾನ ಆಪ್ಸೆ ಉಚ್ಚ ಹೋನಾ ಚಾಹಿಯೆ, ಅವ್ರು ಕ್ಯಾ ಕಹತಾ ಹೈ ಕಿ ಗುರು ಕಾ ಸ್ಥಾನ ಕಹಾ ರಹತಾ ಹೈ ಕಿ ಉಚ್ಚ ಸ್ಥಾನ ಮೇ ರಹತಾ ಹೈ, ಕ್ಯೂಂಕಿ ಏಕ್ ಗುರು ಸೆ ಏಕ್ ಗುರು ಸೆ ರಾಜಾ ಭಿ ಬನ್ ಸಕ್ತಾ ಹೈ, ಮಂತ್ರಿ ಭಿ ಬನ್ ಸಕ್ತಾ ಹೈ, ಯಾ ದೇಶ ಭಿ ಚಲಾ ಸಕ್ತಾ ಹೈ. ಎಸ್, हम देखते हैं कि पुलिस, शिक्षक या कुछ भी काम करने वाले, उनको शिक्षा देने वाला ही एक गुरु होता है. यस, वी विल टेक अ नॉलेज फ्रॉम अवर टीचर ओनली. इफ वी वांट टू बिकम अ टीचर मींस वी हैव टू टेक अ नॉलेज फ्रॉम अवर टीचर. यस, इफ वी वांट टू बिकम अ पुलिस और सम ऑफिसर एनीथिंग देन वी हैव टू टेक अ नॉलेज फ्रॉम अवर टीचर ओनली. टीचर मींस नॉट ओनली इन द स्कूल टीचर, आई एम टेलिंग इफ योर पेरेंट्स आर गिविंग यू अ नॉलेज they are also your teacher, your friend, friends are helping you, they are also your teacher. Yes, in your in a family member, elder family members are there, they are teaching you, they are also your teacher, okay na? Schooling barthide school alli iro teacher ashta teacher anta helutilla, okay? adukoskar en antare guru ne gaakiyaki guru ka sthana uch sthan mein rehna chahiye. ಯಾವಾಗಲೂ ಗುರುಗಳ ಸ್ಥಾನ ಮೇಲಿರುತ್ತೆ. ಮೇಲಂದ್ರೆ ಏನೋ ಒಂದು ಚೇರ್ ಹಾಕಿ ಟೇಬಲ್ ಹಾಕಿ ಟೇಬಲ್ ಮೇಲೆ ಚೇರ್ ಹಾಕಿರೋದಂತನ ಅಲ್ಲ, ಹೌದಲ್ವಾ? ಸೊ ನೀವೀಗ ಈಗಲೇ ನೋಡಿ ನೀವೆಲ್ಲ ಕುತ್ಕೊಂಡು ಪಾಠ ಕೇಳ್ತಿರ್ತೀರಿ, ಬಟ್ ಟೀಚರ್ ಏನ್ ಮಾಡ್ತಿದಾರೆ, ನಿಮ್ ನಿಂತ್ಕೊಂಡು ಪಾಠ ಹೇಳ್ತಿರ್ತಾರೆ, ಹೌದಲ್ವಾ? ಸೊ ವೆನ್ ಯು ಆರ್ ಟೆಲ್ಲಿಂಗ್ ಆನ್ಸರ್, ನೀವು ಆನ್ಸರ್ ಹೇಳ್ಬೇಕಾದ್ರೆ ಏನ್ ಮಾಡ್ತೀರಿ, ನಿಂತ್ಕೊಂಡು ಹೇಳ್ತೀರಿ, ಬಿಕಾಸ್ ಯು ಆರ್ ಗಿವಿಂಗ್ ಅ ರೆಸ್ಪೆಕ್ಟ್ ಟು ಟೀಚರ್, ಹೌದಲ್ವಾ? ಸೊ ಅದಕ್ಕೋಸ್ಕರ ಗುರುಗಳ ಸ್ಥಾನ ಯಾವಾಗ್ಲೂ ಮೇಲಿರುತ್ತೆ. ಬಟ್ ಆಪ್ನೆ ಕ್ಯಾ ಕ್ಯಾ ಕಿ ಪರಂತು ಆಪ್ ಸ್ವಯಂ ಉಂಚ ಸಿಂಹಾಸನ್ ಪರ್ ಬೈಠತೆ ಹೈ ಔರ್ ಮುಜೆ ಅಪ್ನೆ ಹಿ अपने से नीचे आसन पर बिठाते हैं. गुरु ने क्या बोला कि आप राजा हो, इसलिए आप क्या कर रहे कि सिंहासन पर बैठ रहे हो. आप यहाँ देखोगे तो समझ आएगा, यहाँ क्या है कि राजा सिंहासन के ऊपर बैठा है, मतलब राजा मेल है, सिंहासन मेल कुटकुट जा रहे, और गुरु उसका उनका नीचे स्थान में बैठा है. गुरु राजन मुंदे ಕೆಳಗಡೆ ಕುತ್ಕೊಂಡಿದ್ದಾರೆ, ಹೌದಲ್ಲ? ಆ ಸಿಂಹಾಸನಕ್ಕೂ ಅವ್ರು ಕುತ್ಕೊಂಡಿರೋದಕ್ಕೂ ಬಹಳ ವ್ಯತ್ಯಾಸ ಇದೆ, ಹೌದಾ? ಅದಕ್ಕೋಸ್ಕರ ಏನಂತಾರೆ, ನೀವು ಯಾವಾಗ ನೀವು ರಾಜ ಆಗಿದ್ರಿ, ಬಟ್ ಏನ್ ಮಾಡಿದ್ರಿ, ನೀವು ಮೇಲೆ ಸಿಂಹಾಸನ ಮೇಲೆ ಕುತ್ಕೊಂಡು ನನ್ನನ್ನ ಕೆಳಗಡೆ ಕುಳಿಸಿದ್ದೀರಿ. ಮಹಾರಾಜ ಬೋಲ್ತಾ ಹೇ ನಮಃ, ಗುರು ಬೋಲ್ತಾ ಹೇ ಕಿ ಆಪ್ ಅಪ್ನೆ ಉಚ್ಚ ಸ್ಥಾನ ಪರ್ ಬೆಟ್ಕರ್ ಮುಜೆ ಆಪ್ನೆ ನೀಚೆ ಬಿಠಾಯಾ ಹೇ, ನೀಚೆ ಆಸನ್ ದಿಯಾ ಹೇ, ನೆಲದ ಮೇಲೆ ಕುತ್ಕೊಂಡಿಲ್ಲ ಅವರು, ಒಂದೇನೋ ಕೊಟ್ಟಿದ್ದಾರೆ ಕುತ್ಕೊಳ್ಳಿಕ್ಕೆ, ಬಟ್ ರಾಜನ್ಕಿಂತ ಕೆಳಗಿನ ಆಸ್ಥಾನದವರನ್ನ ಕುತ್ಕೊಳ್ಳಿಕ್ಕೆ ಕೊಟ್ಟಿರ್ತಾರೆ. ಯಹಿ ಏಕ್ ಕಾರಣ ಹೇ ಕಿ ಆಪ್ಕೋ ಶಿಕ್ಷಾ ಪ್ರಾಪ್ತ ನಹಿ ಓರ್ ಹೀ ಹೇ,
तो राजा ने तो गुरु ने बोला इदक्कोस्कर ने इदे कारण निमगे एनाग्ता इदे शिक्षा करेक्ट आगि तलेगे होग्तिल्ल शिक्षण निमगे एनु कलिसिदिरल्ल अदु करेक्ट आगि तलेगे होग्तिल्ल yes because you are what you are king for everyone but you are my student yes if you have if you will not give respect to me means how you will learn yes if you will not show any caring to me means how you will get a knowledge yes and you are sitting in the simhasana enadu dadda aasanadalli kutkondu nananna matra en maadidiya neenu kelagade kulsidiya ಹೌದಲ್ಲ ಅದಕ್ಕೋಸ್ಕರ ಅದೇ ಒಂದು ಕಾರಣ ನನಗೆ ಯಾವ್ದು ನಾನು ಏನ್ ಕಲಿಸ್ತೀನಲ್ಲ ಅದು ನಿನಗೆ ಅರ್ಥ ಆಗ್ತಿಲ್ಲ ಅಂತ ಗುರುಗಳು ಹೇಳ್ತಾರೆ ಆಪ್ಕೆ ರಾಜಾ ಹೋನೆಗೆ ಕಾರಣ ಮೇ ಆಪ್ಸೆ ಯಹ ಬಾತ್ ಕಹ ನಹಿ ಪಾ ರಹಾ ಥಾ ಅವ್ರು ಕ್ಯಾ ಕಹತಾ ಹೈ ಕೆ ಆಪ್ ತೋ ರಾಜಾ ಹೈ ಇಸ್ಲೇ ಮೇನೆ ಇತ್ನೆ ದಿನ ಸೆ ಆಪ್ಕೋ ಯಹ ಬಾತ್ ನಹಿ ಕಹಾ ಕ್ಯೂಂಕಿ ಗುರು ಕೋ ಪತಾ ಥಾ ಗುರು ಕಾ ಸ್ಥಾನ ಕಭಿ ಭಿ ಉಚ್ಚ ಸ್ಥಾನ ಮೇ ರಹತಾ ಹೈ ಪರಂತು ಯಹ ಕ್ಯಾ ಹೈ ಕಿ ವಹಾ ರಾಜಾ ಹೈ उस राज्य का राजा है वहां गुरु कैसे कहेगा कि मुझे आप सिंहासन छोड़ दो और नीचे बैठो हाउ ही विल टेल ಹೇಳಿಕಾಗುತ್ತಾ ನೀನ್ ಸಿಂಹಾಸನ ಬಿಟ್ಟು ಮೇಲ್ ನೀನ್ ನೀ ಕೆಳಗಡೆ ಕುತ್ಕೋ ನಾನ್ ಮೇಲ್ ಕುತ್ಕೋದಿನ ನಾನು ನಿನ್ ಗುರು ಇದೀನಿ ಅಂತ ಹೇಳಿಕಾಗುತ್ತಾ ಬಿಕಾಸ್ ಹಿ ಆಲ್ಸೋ ಹ್ಯಾವ್ ಅ ಲಿಟಲ್ ಬಿಟ್ ಹೆಸಿಟೇಷನ್ ಗುರು ಆಲ್ಸೋ ಹ್ಯಾವ್ ಅ ಲಿಟಲ್ ಬಿಟ್ ಹೆಸಿಟೇಷನ್ ಅಂಡ್ ದಟ್ ಕಿಂಗ್ ಆಲ್ಸೋ ಹ್ಯಾವ್ ಅ ಗುಡ್ ಪೊಸಿಷನ್ ಹೌದಲ್ವಾ ಸೊ ಹಿ ಡಿಡ್ ಟೋಲ್ಡ್ ಅದಕ್ಕೋಸ್ಕರ ನಾನು ಇಷ್ಟೇನಾದ್ರೂ ಹೇಳಿರ್ಲಿಲ್ಲ ಅಂತ ಹೇಳ್ತಾರೆ आज आपने स्वयं पूछा तो मैं कहा कह सका ಅಂತಾರೆ ಆದ್ರೆ ನೀನು ಇವತ್ತು ನಿನಾಗೆ ಕೇಳಿದೆವಲ್ಲ ರಾಜನೇ ನನಗೆ ಬಂದು ಕೇಳಿದ್ರು ತಾನೆ ಐ ಡಿಡ್ನ್ಟ್ ಅಂಡರ್ಸ್ಟ್ಯಾಂಡ್ ವಾಟ್ ಯುವರ್ ಟೀಚಿಂಗ್ ಅಂಡ್ ಐ ಡಿಡ್ನ್ಟ್ ಗಾಟ್ ಎನಿ ಕ್ಲಾರಿಫಿಕೇಶನ್ ಫಾರ್ ಯುವರ್ ಆಫ್ ದಟ್ ಎಜುಕೇಶನ್ ಸೊ ದೆನ್ ದಿಸ್ ಟೈಮ್ ದ ಗುರು ಇಟ್ ಟೋಲ್ಡ್ ಬಿಕಾಸ್ ವೈ ಯು ಆರ್ ನಾಟ್ ಗೆಟ್ಟಿಂಗ್ ಎನಿ ನಾಲೆಜ್ ಬಿಕಾಸ್ ವೈ ಯು ಆರ್ ನಾಟ್ ಅಂಡರ್ಸ್ಟ್ಯಾಂಡಿಂಗ್ ಬಿಕಾಸ್ ಆಫ್ ದಟ್ ದಟ್ reason you are sitting upside and you are gave a seat to me in the downside okay to main kah sakta yadi aap swayam niche baithe aur mujhe unch aasan par bithaye to aap avashya hi shiksha prapt kar payenge aur kya kehta hai ki ond vela nin kelagade kutkondo nanana mel place al kulisidre en aagtittu ninigellanu ellanu bartittu maybe nin kalibodidde nanage artha aagutteno ನೀನು ಗುರುಗಳಿಗೆ ಏನ್ ಮಾಡಿದೀಯ ಒಂಥರ ರೆಸ್ಪೆಕ್ಟ್ ಕೊಟ್ಟಿಲ್ಲ ನೀನು ಅವರಿಗೆ ಹೌದಲ್ಲ ಅವ್ರಿಗೆ ಗೌರವ ಕೊಟ್ಟಿಲ್ಲ ಎಲ್ಲಿ ಕುಸ್ಬೇಕಂತ ನಿನ್ಗೆ ಗೊತ್ತಿಲ್ಲ ಸೊ ಅದಕ್ಕೋಸ್ಕರ ಹಿಂಗಾಗಿರ್ಬಹುದು ಅಂತ ಹೇಳ್ತಾರೆ ಓಕೆ ಸೊ ರಾಜ ಹಾತ್ ಚೋಡ್ಕರ್ ಗುರುಕೆ ಚರಣ ಮೇ ಝುಕ್ತೆ ಗಯೆ ಹುಯೆ ಹೇ ಗುರುದೇ ಗುರುವರ್ ಕ್ಷಮಾ ಕೀಜಿಯೆಂಗೆ ಮೈ ನಾ ಸಮಜ್ ಇತನೆ ದಿನೋ ತಕ್ ಯಹಾ ಬಾತ್ ನಹಿ ಜಾನ್ ಪಾಯಾ ಔರ್ ಆಪ್ಸೆ ಉಚ್ಚ ಉಚ್ಚ ಆಸನ್ ಪರ್ ಬೈಠಕರ್ अपने गुरु का सॉरी अपमान करता रहा मैं इस अपमान का दोषी हूँ और उसके बाद क्या कहता है कि उनको बहुत बुरा लगता है गुरु को भी हाँ मैंने जो क्या किया है वहाँ क्या है गलत है yes, he is thinking because what he did now that is absolutely wrong only ओके ना ನಿಮ್ಮ ಮನೆ ಒಬ್ಬರು ಗುರುಗಳು ಬಂದಿರ್ತಾರೆ ನೀವು ಚೇರ್ ಮೇಲೆ ಕುತ್ಕೊಂಡು ಟಿವಿ ನೋಡ್ತಾ ಇರ್ತೀರಿ yes then you will leave the seat for your teacher or no ಟೀಚರ್ ಆದ್ರೆ ನಿಮ್ಗೆ ಯಾರೋ ಒಬ್ಬರು ಟೀಚರ್ ಗುರುನೋ ಅಥವಾ ನಿಮ್ ಯಾರೋ ಅಜ್ಜ ಅಜ್ಜಿ ಬಂದಿರ್ತಾರೆ ಹೌದಲ್ಲ ಆ ಸಮಯ ನೀವು ಅವರಿಗೆ ಸೀಟ್ ಕೊಟ್ಟು ಕುತ್ಕೋರಿ ಅದ್ ಒಳಗ್ ಬರ್ರಿ ಅಂತ ಹೇಳ್ತಿರೋ ಏನ್ ಕಾರ್ಮಲ್ಲಿ ಕಾಲಕೊಂಡು ಟಿವಿನೇ ನೋಡ್ತಾ ಇರ್ತೀರಿ ನೋ ನೋ ಇಫ್ ಯು ಆರ್ ಗಿವಿಂಗ್ ರೆಸ್ಪೆಕ್ಟ್ ದಮ್ ಮೀನ್ಸ್ ದೇ ವಿಲ್ ಆಲ್ಸೋ ಫೀಲ್ ಹ್ಯಾಪಿ ಅಂಡ್ ದೇ ವಿಲ್ ಗಿವ್ ಅ ಬ್ಲೆಸ್ಸಿಂಗ್ ಟು ಯು ಆಲ್ಸೋ ಎಸ್ ಸೊ ಲೈಕ್ ಆನ್ ದಟ್ ಪೊಸಿಷನ್ ವಾಟ್ ದಿ ಹೀ ಟೋಲ್ಡ್ ಹಾತ್ ಜೋಡ್ಕೋ ಗುರುಕ ಚರಣ ಮೇ ಝುಕ್ತಾ ಹುವಾ ಕಹತಾ ಎಸ್ ಹಿ ಜಾಯಿನ್ ಹಿಸ್ ಹ್ಯಾಂಡ್ ಅಂಡ್ ಈಸ್ ಬೆಗಿಂಗ್ ಫಾರ್ ವಾಟ್ ಬೆಗಿಂಗ್ ಟು ಇಸ್ ಗುರು ಗುರುಗಳ ಹತ್ರ ಕೇಳ್ತಾ ಇದ್ದಾರೆ ಎಸ್ ಕಾಲಿಗೆ ಬಿದ್ದುಕೊಂಡು ನಮಸ್ಕಾರ ಮಾಡ್ಕೊಂಡು ಏನ್ ಹೇಳ್ತಿದ್ದಾರೆ ಅಂದ್ರೆ ಹೇ ಗುರುವರ್ ಕ್ಷಮಾ ಕೀಜಿಯೇ ಏನಂತಿದ್ದಾರೆ ನನ್ನನ್ನು ಕ್ಷಮಿಸಿ ಪ್ಲೀಸ್ ಫಾರ್ ದಟ್ ಮೀ ಪ್ಲೀಸ್ ಏನ್ ಮಾಡಿ ನನ್ನನ್ನ ಕ್ಷಮಿಸ್ರಿ ಕ್ಷಮಿಸ್ರಿ ಎಸ್ ಮೇ ನಾ ಸಮಜ್ ಇತನೆ ದಿನೋ ತಕ್ ಯಹ ಬಾತ್ ನಹಿ ಜಾನ್ ಪಾಯಾ ನಾ ಸಮಜ್ ಮತ್ಲಬ್ ಬುದ್ಧಿ ಇಲ್ಲದವರು ನನಗೆ ಬುದ್ಧಿ ಏನು ನಾನೇನು ಥಿಂಕ್ ಮಾಡಿಲ್ಲ ಸಮಾಜ ಅಂದ್ರೆ ತಿಳುವಳಿಕೆ ಇರೋರು ನಾ ಸಮಾಜ ಅಂದ್ರೆ ಏನು ತಿಳುವಳಿಕೆ ಇಲ್ಲದವನು ತನ್ನನ್ ತಾನೇ ಬೈಕೋತಿದ್ದಾನ ಯಾಕಂದ್ರೆ ಹಿ ಡಿಂಟ್ ಅಂಡರ್ಸ್ಟ್ಯಾಂಡ್ ವೇರ್ ದ ಗುರು ಸೀಟ್ ಅಂಡ್ ವೇರ್ ಹಿ ಹ್ಯಾವ್ ಟು ಸಿಟ್ ಎಸ್ ಹಿ ಸ್ಯಾಟ್ ಅಪ್ ಸೈಡ್ ಅಂಡ್ ಹಿ ಗೇವ್ ದ ಸೀಟ್ ಟು ಡೌನ್ ಸೈಡ್ ಟು ಫಾರ್ ಹೂ ಗುರು ಈ ದಟ್ ಇಸ್ ಅ ಕಾಮನ್ ಥಿಂಗ್ ಬಟ್ ಹಿ ಹ್ಯಾವ್ ಅ ಒನ್ ಗುಡ್ ಪೊಸಿಷನ್ ಹಿ ಇಸ್ ಅ ಕಿಂಗ್ ಆಫ್ ದಟ್ ಕಿಂಗ್ಡಮ್
सो ही हैव गुड पोजीशन सो ही इज ही विल नॉट थिंक ऑन थिंक और थिंक ಮಾಡ್ತಿರಲಿಲ್ಲ ಮಾಡ್ರು ಇಲ್ಲ ಮತ್ತೆ यस सो आफ्टर दैट व्हाट हैपेंड सॉरी उच्च आसन पर बैठकर अपने गुरु का अपमान करता रहा ಮತ್ತೆ ಏನು ಮಾಡ್ತೀನಿ ಇಷ್ಟು ದಿನ ಆದ್ರೂ ನನಗೆ ಗೊತ್ತಾಗಿಲ್ಲ ಗೊತ್ತಾಗದೆ ಏನು ಮಾಡ್ತೀನಿ ನಾನು ಮೇಲೆ ಕೂತ್ಕೊಂಡು ನಿಮಗೆ ಬಹಳ ಅವಮಾನ ಮಾಡ್ತಾ ಇದ್ದೀನಿ ಅನ್ನೋದು ನನಗೆ ಗೊತ್ತಾಗಲಿಲ್ಲ ಇಸ್ ಮೈ ಅಪಮಾನಕ ದೋಷಿ ಏನಂತಾರೆ ನಿಮಗೆ ಅಪಮಾನ ಮಾಡಿದ್ನಲ್ಲ ಅದಕ್ಕೆ ನಾನೇ ಕಾರಣ ಅಂದ್ರೆ ನಾನೇ ದೋಷಿ ಇದ್ದೀನಿ ನಾನೇ ಅಪರಾಧಿ ಇದ್ದೀನಿ ಅಂತ ಹೇಳ್ತಾರೆ ಅವರು ಎಸ್ ಅಂಡ್ ಈಸ್ ಫೀಲಿಂಗ್ ವೆರಿ ಬ್ಯಾಡ್ ಗಿಲ್ಟಿ ಫೀಲ್ ಆಗ್ತಾ ಇದೆ ಅವರಿಗೆ ಏನೇನೋ ಬೇಜಾರಾಗ್ತಿದೆ ಎಸ್ ಇಷ್ಟನಾದ್ರೂ ನನ್ ಹಿಂಗೆ ಬಂದಿಲ್ಲಲ್ಲ ಗುರುಗಳನ್ನ ಕೆಳಗಡೆ ಕಳಿಸಿ ನಾನ್ ಮೇಲೆ ಕುತ್ಕೊಂಡಿದ್ ನನಗೆ ಇಷ್ಟನಾದ್ರೂ ಗೊತ್ತೇ ಆಗಿಲ್ಲಲ್ಲ ಅಂತ ಹೇಳ್ಕೊಂಡು ಏನ್ ಮಾಡ್ತಾ ಇದ್ರೆ ಸ್ವಲ್ಪ ಅವ್ರಿಗೆ ಬೇಜಾರಾಗ್ತಾ ಇರುತ್ತೆ ಓಕೆ ಗುರುದೇವ್ ಉಟೋ ಪುತ್ರ ತುಮೇ ಅಪನಿ ಭೂಲ್ ಕಾ ಸಾರಿ ಅಹಸಾಸ್ ಹೈ अब से मेरी आज्ञा के अनुसार निम्न आसन पर बैठकर शिक्षा प्राप्त करो और ज्ञानवान होकर प्रजा की सेवा करो और वहाँ क्या करता है कि अब तो आपको पता चला ना आपका गलती क्या है और आपने क्या गलती किया था तो गुरु क्या करता है कि उनको क्षमा देता है क्षमे मारता है नो और ना क्षमे से मारता है मैं जब आपको कहूंगी ना आपको कहाँ बैठना है कहाँ बैठकर ज्ञान लेना है आपको भी वही जगह पर बैठकर ज्ञान प्राप्त लेना है यस और क्या करना है कि यहाँ ज्ञान लेकर अपना प्रजा का भी भला करना चाहिए यस ना हेरिद कड़े एक नाळे इंद कुत्कोंड एन माडोना चेन्नागि ननगे विद्याभ्यास कोड्तीनि नीनु एन माडु कल्कोंडु निम्म प्रजेगळिगू कूड याव तर हेल्प आगुत्तल्ल आ तर यूज माड्कोळ्ळि अंत हेळ्तारे राजा गुरु को अपने आसन पर बैठते हुए और स्वयं निम्न आसन पर बैठते हुए तो क्या करता है कि उसके बाद सीयर्स इन द फर्स्ट पिक्चर व्हाट वी सॉ गुरु ही सैट डाउन यस एंड किंग ही सॉ अ सैट अपसाइड बट नाउ व्हाट ही डिड गुरु गे मेल इन प्लेस करता रहा उधर आप सिंहासन छोड़ देते हैं बैठने के लिए और वो गुरु का नीचे पांव के नीचे क्या करता है बैठता है यस और कहते हैं कि जी गुरुवर मैं जान गया हूँ कि शिष्य को कभी भी गुरु के उच्च आसन पर तो क्या गुरु के समकक्ष भी नहीं बैठना चाहिए गुरु का सम्मान ही ज्ञान प्राप्त करने में सहायक होता है और यहाँ कहा क्या कहता है कि मुझे आज पता चला कि गुरु का स्थान कभी भी उच्च स्थान में रहता है और शिक्षक और विद्यार्थी लोग छात्रगण हम क्या करना चाहिए कि गुरु का सम्मान करना चाहिए गुरु को अपमान न करते हुए उनको क्या करना है कि गौरव देना है यस और क्या करना है कि गुरु को उच्च स्थान में रखना चाहिए हम गुरु का समक्षम अंदर ಏನು ಸಮಾನತೆ ಗುರು ಮತ್ತೆ ನಾವೆಲ್ಲ ಒಂದೇ ನಮ್ಮ ಟೀಚರ್ ತಾನೆ ನಾನು ಅವರ ಕ್ಲಾಸ್ ತಾನೆ ನಾವೆಲ್ಲ ಒಂದೇ ಅಂತ ಹೇಳಿ ಅಪಮಾನ ಮಾಡೋದಲ್ಲ ಅವರನ್ನ ನಾವು ರೆಸ್ಪೆಕ್ಟ್ ಕೊಡಬೇಕು ಹೌದಲ್ವಾ ಸೋ ನಹಿ ಬೆಟ್ನಾ ಚಾಹಿಯ ಗುರು ಕಾ ಸಮ್ಮಾನ ಪ್ರಾಪ್ತ ಕರ್ನೆ ಸೇ ಗುರುಗಳಿಗೆ ಏನು ಮಾಡಬೇಕು ನಾವು ಎಷ್ಟು ನಾವು ಅವರಿಗೆ ಏನು ಸನ್ಮಾನ ಮಾಡ್ತೀವಲ್ಲ ಎಷ್ಟು ನಾವು ಅವರನ್ನ ಚೆನ್ನಾಗಿ ನೋಡ್ಕೋತೀವಲ್ಲ ಎಷ್ಟು ಗೌರವ ಕೊಡ್ತೀವಲ್ಲ ಅದರಿಂದ ನಮ್ಗೆ ಏನಾಗುತ್ತೆ ಜ್ಞಾನ ಬರುತ್ತೆ ಅಂತ ಹೇಳಿ ನನಗೆ ಇವಾಗ ಗೊತ್ತಾಯ್ತು ಅಂತ ಹೇಳಿ ರಾಜ ಹೇಳ್ತಿದ್ದಾರೆ ಎಸ್ ಅಂಡರ್ಸ್ಟುಡ್ ನೋ ಹಿಯರ್ ಹಿಯರ್ ಮೀನ್ ವಾಟ್ ಇಸ್ ದ ಮೇನ್ ಪಾಯಿಂಟ್ ಹಿಯರ್ ವಾಟ್ ಇಸ್ ದ ಪ್ಲೇಸ್ ಆಫ್ ಗುರು ಎಸ್ ಲೆಸನ್ ನೇಮ್ ಅಲ್ಲಿ ಪ್ಲೇಸ್ ಆಫ್ ದ ಟೀಚರ್ ಎಸ್ ವಿ ಹ್ಯಾವ್ ಟು ಗಿವ್ ಅ ರೆಸ್ಪೆಕ್ಟ್ ಪ್ಲೇಸ್ ಅಂದ್ರೆ ಒಂದು ಚೇರ್ ಕೊಟ್ಟು ಅಲ್ಲಿ ಕುಳಿಸೋದು ಅಂತ ಅಲ್ಲ ಆ ಪ್ಲೇಸ್ ಅಲ್ಲ ಅವ್ರ ಪೊಸಿಷನ್ ಅವ್ರ ಸ್ಥಾನ ಎಲ್ಲಿದೆ ಅಂತ ಹೇಳಿ ಎಸ್ ಒಬ್ರು ಶಿಕ್ಷಕರು ಇನ್ ಒಂದು ಸ್ಕೂಲ್ ದರ್ ಇಸ್ ನೋ ಟೀಚರ್ ಮೀನ್ ಹೌ ಯು ವಿಲ್ ಲರ್ನ್ ಇನ್ ಅವರ್ ಸ್ಕೂಲ್ ದರ್ ಇಸ್ ನೋ ಟೀಚರ್ ಒಬ್ರು ಟೀಚರ್ ಇಲ್ಲ ಹೌ ಯು ವಿಲ್ ಲರ್ನ್ ಅಂಡ್ ಇಫ್ ಯು ಆರ್ ಗೋಯಿಂಗ್ ಟು ಹೋಮ್ ನಿಮ್ಮ ಮನೇಲಿ ಕಲ್ತಿದ್ರೆ ನಿಮ್ಗೆ ಸ್ವಲ್ಪ ಕಲ್ಸ್ಕೊಡ್ತಾರೆ ಇಫ್ ಯುವರ್ ಪ್ಯಾರೆಂಟ್ ಆರ್ ದಿಡಂಟ್ ಗಾಟ್ ಎನಿ ಎಜುಕೇಶನ್ ಮೀನ್ಸ್ ಅವ್ರಿಗೇನು ಕಲ್ತೇ ಇಲ್ಲ ಅವಾಗ ನಿಮ್ಗೆ ಅವ್ರು ಕಲ್ಸಲಿಕ್ಕೆ ಆಗುತ್ತಾ ನೋ ದೇ ವಿಲ್ ಪುಟ್ ಯು ಇನ್ ಟ್ಯೂಷನ್ ಕ್ಲಾಸಸ್ ಅಂಡ್ ಆಲ್ ರೈಟ್ ಆ ತರ ಆಗ್ತಾ ಇರುತ್ತೆ ಸೊ ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು ನಾವ್ ಏನ್ ಜ್ಞಾನ ಪಡ್ಕೋತಿರ್ತೀವಲ್ಲ ಗುರುಗಳಿಗೆ ನಾವ್ ಏನ್ ಮಾಡ್ಬೇಕು ಯಾವಾಗ್ಲೂ ಗೌರವ ಕೊಡ್ಬೇಕು ಅವ್ರು ಹೇಳ್ದಂಗೆ ಕೇಳ್ಬೇಕು ಎಸ್ ಅವ್ರಿಗೆ ಸುಮ್ಮನೆ ಏನು ಹೇಳೋದಿಲ್ಲ ನಿಮ್ಗೆ ಯಾರಾದ್ರೂ ಗುರುಗಳು ಬಂದ್ಕೊಂಡು ನಾಳೆಯಿಂದ ಅಲ್ಲಿ ಹೋಗಿ ಜಗಳ ಮಾಡ್ರಿ ಅಥವಾ ಯಾರಿಗಾದ್ರೂ ಹೊಡೀರಿ ಅವನ ಕೈ ಮುರಿದಿ ಅಂತ ಯಾರಾದ್ರೂ ಗುರುಗಳು ಹೇಳ್ಕೊಡ್ತಾರೋ ಹೇಳ್ಕೊಡ್ತಾರ ನೋ ಎಸ್ ದಟ್ ಇಸ್ ಆಲ್ಸೋ ಅಬ್ಸಲ್ಯೂಟ್ಲಿ ರಾಂಗ್ ಓನ್ಲಿ ನೋ ಟೀಚರ್ ವಿಲ್ ಟೀಚ್ ದಟ್ ಓಕೆ ಸೊ ಲೆಸನ್ ಸೇ ಕ್ಯಾ ಪತಾ ಚಲ್ತಾ ಹೇ ಕಿ ಗುರು ಕಾ ಸ್ಥಾನ ಬಹುತ್ ಉಚ್ಚ ಸ್ಥಾನ ಮೇ ರಹತಾ ಹೇ ಸೊ ಗುರು ಕೋ ಸಮ್ಮಾನ ದೇನೆ ಸೇ ಗುರು ಕೋ ಗೌರವ ದೇನೆ ಸೇ ಹಮೇ ಕ್ಯಾ ಹೋತಾ ಹೇ ಕಿ ಜ್ಞಾನ ಪ್ರಾಪ್ತ ಹೋತಾ ಹೇ ಎಸ್ ಔರ್ ನಾ ಹಮೇ ಕ್ಯಾ ಕರ್ನಾ ಹೇ ಕಿ ಗುರು ಕಾ ಸಮ್ಮಾನ ಕರ್ನಾ ಚಾಹಿಯೇ ಎಸ್ ಗುರುಗಳಿಗೆ ನಾವೇನ್ ಮಾಡ್ಬೇಕು ಗೌರವ ಕೊಡ್ಬೇಕು ಯಹಾ ಆಪ್ಕೋ ಪತಾ ಚಲಾ ನಾ ಯಹಾ ರಾಜಾ ಹೇ ಫಿರ್ ಭೀ ವಹಾ ಭೂಲ್ ಗಯಾ ಥಾ ಕಿ ಗುರು ಕೋ ಕೈಸಾ ಸಮ್ಮಾನ ದೇನಾ ಚಾಹಿಯೇ ಸೊ ಉಸ್ಕೋ ಕ್ಯಾ ಹುವಾ ಕಿ ಬಾದ್ ಮೇ ಪತಾ ಚಲಾ ಎಸ್ ಮೈ ರಾಜಾ ಹೂ ಯಾ ಕೋಯಿ ಭೀ ಪ್ರಜಾ ಹೂ ಫಿರ್ ಭೀ ಮುಝೇ ಕ್ಯಾ ಕರ್ನಾ ಹೇ ಕಿ
गुरु को उच्च स्थान में ही रखना चाहिए। अंडरस्टूड ऑल ऑफ यू? तो योर होमवर्क इज, आपके टेक्स्ट बुक में शब्दार्थ है ना, यहाँ शब्दार्थ है, तो यहाँ शब्दार्थ आपको HW में लिखना है। इस शब्दार्थ आपको कहाँ लिखना है कि HW में लिखना है। होमवर्क, राइट मीनिंग इन HW फ्रॉम पेज नंबर 13। पेज नंबर 13 में जो है ना शब्दार्थ, सी हियर दिस वन एंड दिस वन, यू हैव टू राइट इन योर HW बुक एंड रीड द लेसन ऑल्सो। यस, वी विल सी इन नेक्स्ट क्लास। ओके, सी यू, थैंक यू।